ನೋಡಿ ಶವರ್ ಮಾಡ್ತಾ ಇದ್ದಾರೆ. ಮ್ಯಾಂಗ್ಳೂರ್ ಅಂತೆ, ನಮ್ಮ ಮಂಗಳೂರವರು. ನೀವು ಮಂಗಳೂರು ಎಲ್ಲಿ? ಮುಡಿಪದ ಟೇಸ್ಟ್ ಮಾಡುವ ಸ್ಟಫಿಂಗ್ ಎಲ್ಲ ಒಳ್ಳೆ ಮಾಡಿಕೊಟ್ಟಿದ್ದಾರೆ. ಸಿರಸ್ಕನ್ನ ಶಾಪಲ್ಲಿ ಸಿರಮೈಟ್ ವರ್ಣ ಆಲ್ಕರಲ್ಲ ಉಂಡು ಡೈಲಿ ಚಾಯ ಕಡೆಗೆ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ SR ವ್ಲಾಗ್ಸ್ ಅಂತ. ನಾನು ಸೈಯದ್ ಇಲ್ಲಿ ಕತ್ತಾರಲ್ಲಿ ಇದ್ದೇನೆ. ಸೊ ಎಲ್ಲರೂ ಹೇಗಿದ್ದೀರಾ? ಸೊ ಐ ಹೋಪ್ ಎವ್ರಿಬಡಿ ಈಸ್ ಫೈನ್. ಸೊ ನಾನು ಇವತ್ತೊಂದು ಶವರ್ಮ ಶಾಪನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಸೊ ಇವತ್ತು ಮನೆಯಲ್ಲಿ ಕೂತ್ಕೊಂಡು ತುಂಬ ಬೋರ್ ಆಯಿತು. ಸೊ ನನಗೆ ಇವತ್ತು ಡೇ ಆಫ್. ಸೊ ಹಾಗೆ ನಾನು ಮತ್ತು ಮಿಸ್ಟರ್ ಫೈನಾನ್ಸ್ ಅವ್ರು ಸಹ ನನ್ನ ಜೊತೆಗೆ ಇದ್ದಾರೆ. ಸೊ ಒಂದು ರ್ಯಾಂಡಮ್ ಶವರ್ಮ ಶಾಪನ್ನು ನೋಡುವ ಅಂತ, ಇಲ್ಲಿ ಒಳ್ಳೆ ಟೇಸ್ಟ್ ಉಂಟಂತ ಇಲ್ಲಿ ಒಂದು ಈವ್ನಿಂಗ್ ವಾಕಲ್ಲಿ ಹೋಗ್ತಾ ಇದ್ದೇವೆ, ನಾನು ಸಹ ನಮ್ಮ ಫ್ರೆಂಡ್. ಸೊ ನೋಡುವ ಅವರು ಯಾವ ಟೈಪಲ್ಲಿ ಶವರ್ಮಸ್ ಹೇಗಿದೆ ಅಂತ, ಟೇಸ್ಟಸ್ ಎಲ್ಲ. ಶಾಪ್ ಯಾವುದಂತ ಗೊತ್ತಿಲ್ಲ, ಈಗ ಜಸ್ಟ್ ರ್ಯಾಂಡಮ್ ಆಗಿ ಹೋಗ್ತಾ ಇದ್ದೇವೆ ಸ್ಟ್ರೀಟ್ ವಾಕಿಂಗ್ ಮಾಡಿ. ಸೊ ನೀವು ಸಹ ನನ್ನ ಜೊತೆಗೆ ವಿಡಿಯೋದಲ್ಲಿ ಬನ್ನಿ. ಸೊ ನಿಮಗೆ ಈ ವಿಡಿಯೋ ಲೆಕ್ಕಾದರೆ ಅದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಮತ್ತೆ ನಿಮಗೆ ಹೊಸ ನೋಟಿಫಿಕೇಶನ್ ಬರ್ತದೆ. ಮತ್ತು ಇಲ್ಲಿ ಕತಾರಲ್ಲಿ ತುಂಬ ಕೋಲ್ಡ್ ಉಂಟು ವೆದರ್, ಈಗ ವಿಂಟರ್ ಸೀಸನ್ ಅಲ್ಲ. ಸೊ ಜಾಕೆಟೆಲ್ಲ ಹಾಕಿದ್ದೇವೆ. ಓಕೆ ಫ್ರೆಂಡ್ಸ್, ಬನ್ನಿ ನೀವು ಕೂಡ ನನ್ನ ಜೊತೆಗೆ ವಿಡಿಯೋದಲ್ಲಿ. ಕಮಾನ್, ಲೆಟ್ಸ್ ಗೋ. ತುಂಬ ಶಾಪ್ಸ್ ಇದೆ ಇಲ್ಲಿ, ಸ್ಟ್ರೀಟ್ ಶಾಪ್ಸ್ ಇಲ್ಲಿ. ಅಲ್ಸದ್ ಏರಿಯಾ ಅಂತ ಒಂದು ಏರಿಯಾನೇ ಹೇಳ್ಬೋದು, ರೆಸ್ಟೋರೆಂಟ್ಸ್ ಏರಿಯಾಗೆ ತುಂಬಾ ಫೇಮಸ್. ಎಲ್ಲಿ ನೋಡಿದ್ರು ಸಹ ಒಂದು ರೆಸ್ಟೋರೆಂಟ್ ಇಲ್ಲದ್ರೆ ಕೆಫೆಟೇರಿಯಾ ಈ ಏರಿಯಾದಲ್ಲಿ ಇದೆ. ಇದೊಂದು ರೆಸಿಡೆನ್ಷಿಯಲ್ ಏರಿಯಾ ಅಂತ ಹೇಳ್ಬೋದು. ತುಂಬ ಹೋಗ್ತಾ ಇದ್ದೇವೆ, ನೋಡ ಯಾವುದು ಶಾಪ್ ಒಳ್ಳೆ ಶಾಪ್ ಸಿಗ್ತದೆ ಅಂತ ಇಲ್ಲಿ ಶವರ್ಮಗೆ. ಹಂಟಿಂಗ್ ಫಾರ್ ಶವರ್ಮ, ಬೆಸ್ಟ್ ಶವರ್ಮ ಇನ್ ಕತ್ತರ್ ಫಾರ್ ಲೋ ಬಜೆಟ್. ಫೈನಾನ್ಸ್ ಇದ್ದಾರೆ ನಮ್ಮ ಕೂಡ. ಫೈನಾನ್ಸ್ ಹಂಟಿಂಗ್, ಸ್ಟಿಲ್ ಹಂಟಿಂಗ್. ಎಲ್ಲ ಕಡೆ ಉಂಟು ಶವರ್ಮ. ಅದರಲ್ಲಿ ಎಲ್ಲ ಎಕ್ಸ್ಪೆನ್ಸಿವ್, 13 ರಿಯಲ್ ಅಂತ ಹೇಳ್ತಾರೆ, 14 ರಿಯಲ್ ಅಂತ ಹೇಳ್ತಾರೆ. ಸೊ ಅಂತೂ ಇಲ್ಲಿ ಶವರ್ಮ ಶಾಪ್ ಹುಡುಕಿ ಸ್ಟ್ರೀಟಲ್ಲಿ ಲಾಸ್ಟಿಗೆ ಒಂದು ಶಾಪ್ ನಮಗೆ ಸಿಕ್ಕಿತ್ತು ಇಲ್ಲಿ, ಶವರ್ಮ ಶಾಪ್. ಚಾಯ್ ನಾನಾ ಅಂತೆ ಶಾಪದು ಹೆಸರಿಲ್ಲಿ. ನೋಡಿ ಹೇಗಿದೆ ಅಂತ, ಚಾಯ್ ನಾನಾ ಶವರ್ಮ ಸಿಗ್ತದೆ ಅಂತ. ನೋಡಿ ಶವರ್ ಮಾಡ್ತಾ ಇದ್ದಾರೆ. ಸ್ಪೈಸಿ ಚಲೋ. ನೋಡಿ ಶಾಪ್ ಇದು ಒಳಗೆ ಬಂದಿದ್ದೇವೆ. ಭಾರಿ ಒಳ್ಳೆ ಶಾಪ್ ಇಂಟೀರಿಯರ್ ಮಾಡಿದ್ದಾರೆ, ತುಂಬ ಚಿಕ್ಕ ಶಾಪ್ ನೋಡಿ. ಆದರೆ ಒಳ್ಳೆ ರಶ್ ಉಂಟು ಮಾತ್ರ ಶಾಪಲ್ಲಿ, ಬಿಸ್ನೆಸ್ ಏರಿಯಾ ಇದು. ಶವರ್ಮ ತಂದು ಇಟ್ಟಿದ್ದಾರೆ ಎರಡು, ಚಾಯ್ ನಾನಾ ಅಂತ. ಟೇಸ್ಟ್ ಮಾಡಿದರೆ ಗೊತ್ತಾಗ್ತದೆ ಹೇಗಿದೆ ಅಂತ. ಭಾರಿ ಒಳ್ಳೆ ಚಿಕ್ಕ ಶಾಪ್ ನೋಡಿ, ಎಲ್ಲ ಟೀ ಕಾಫಿ ಎಲ್ಲ ಮಾಡ್ತಿದ್ದಾರೆ. ಓಕೆ, ಅಂತೂ ಬಂತು ಶವರ್ಮ ಪ್ರಿಪೇರ್ ಮಾಡಿಕೊಟ್ಟಿದ್ದಾರೆ. ಇದು ಚಾಯ್ ನಾನಾ ಕೆಫೆಟೇರಿಯಾ ಅಂತ, ಇಲ್ಲಿ ಅಲ್ಸದಲ್ಲಿ. ನೋಡಿ ಟೇಸ್ಟ್ ಮಾಡುವ. ಸ್ಟಫಿಂಗ್ ಎಲ್ಲ ಒಳ್ಳೆ ಮಾಡಿಕೊಟ್ಟಿದ್ದಾರೆ, ನೋಡಲಿಕ್ಕೆ ಭಾರಿ ಒಂದು ವರ್ತಾಗಿದೆ. ಟೇಸ್ಟ್ ಮಾಡಿ ನೋಡಿ ಹೇಗಿದೆ. ಒಳ್ಳೆ ಕ್ರಿಸ್ಪಿಯಾಗಿ ಉಂಟು ನೋಡಲಿಕ್ಕೆ. ಟೇಸ್ಟ್ ಮಾಡಿ. ಒಳ್ಳೆ ಕ್ರಿಸ್ಪಿ ಥರ ಮಾಡಿಕೊಟ್ಟಿದ್ದಾರೆ ಶವರ್ಮ. ಮತ್ತು ತುಂಬ ಸ್ಪೈಸಿ ಮಾಡಲಿಕ್ಕೆ ಹೇಳಿದ್ದಾರೆ, ಸ್ಪೈಸಿ ಸಹ ಮಾಡಿದ್ದಾರೆ. ಮೈನೀಸ್ ಮತ್ತು ಫ್ರೆಂಚ್ ಫ್ರೈಸ್ ಮತ್ತು ಲೆಟ್ಯೂಸ್ ಲೀವ್ಸ್ ಅಂತ ಹಾಕಿದ್ದಾರೆ ಸ್ಪೆಷಲ್ ಆಗಿ. ಮತ್ತು ಚಿಲ್ಲಿ ಸಹ ಭಾರಿ ಒಳ್ಳೆ
ಭಾರಿ ಒಳ್ಳೆ ಟೇಸ್ಟ್ ಸ್ಟಫಿಂಗ್ ಎಲ್ಲ ಮಾಡಿದ್ದಾರೆ. ಇದು ಪ್ರೈಸ್ 6 ರಿಯಾಲ್ ಅಂತೆ. ಸ್ಮಾಲ್, ಮೀಡಿಯಮ್ 12 ರಿಯಾಲ್. ಪ್ರೈಸಿಗೆ ಹೊರತೀವಿ, ಭಾರಿ ಒಳ್ಳೆ ಟೇಸ್ಟ್ ಉಂಟು. ಈಗ ಎಲ್ಲ ಕಡೆ ಎಲ್ಲ ಕೆಫೆಟೇರಿಯಾದಲ್ಲಿ ಶವರ್ಮ ಮಾಡ್ತಾರೆ. ಶವರ್ಮ ಒಂದು ಮೇನ್ ಒಂದು ಸಿಗ್ನೇಚರ್ ಡಿಶ್ ಆಗಿದೆ ಈಗ ಎಲ್ಲ ಕಡೆ, ಎಲ್ಲ ಕೆಫೆಟೇರಿಯಾದಲ್ಲಿ, ಎಲ್ಲ ಟೀ ಶಾಪಲ್ಲಿ ಒಂದು ಶವರ್ಮ. ಆಫೀಸ್ಗೆ ಹೋಗುದವರು, ಬೆಳಿಗ್ಗೆಯಿಂದ ರಾತ್ರಿವರೆಗೆ ಸಂಜೆವರೆಗೆ ಕೆಲಸ ಮಾಡಿದವರು ಒಂದು ಈವ್ನಿಂಗ್ ಸ್ನ್ಯಾಕ್ ಥರ ಒಂದು ಈಗ ಶವರ್ಮ ಒಂದು ರುಟೀನ್ ಆಗಿ ಮಾಡಿಟ್ಟಿದ್ದಾರೆ ಕೆಲವರು. ಹಾಗೆ ಎಲ್ಲ ಕಡೆಗೆ ಶವರ್ಮ ಒಂದು ಮೈನಸ್ ಎಲ್ಲ ಹೊರಗೆ ಬರ್ತಾ ಉಂಟು. ಶವರ್ಮದಲ್ಲಿ ಮೇನ್ ಅದರದ್ದು ಮಸಾಲ, ಚಿಕನ್ ಮಸಾಲ ಮತ್ತು ಮೈನಸ್ ಪ್ರಿಪರೇಷನ್, ಅದರಲ್ಲಿ ನಿಮ್ಗೆ ಒಳ್ಳೆ ಟೇಸ್ಟ್ ಸಿಗ್ತದೆ. ಬರೋಲ್ಲ ಒಂದು ರೇಟಿಂಗ್ ಒಂದು 10ನಲ್ಲಿ ಒಂದು 8, 9 ಕೊಡ್ಬೋದು. ಫೈನಾನ್ಸ್ ಅವರು 8.5 ಕೊಟ್ಟಿದ್ದಾರೆ, ನಾನೊಂದು 9 ಕೊಡ್ತೇನೆ. ಯಾಕೆಂದರೆ ನಾನು ತುಂಬ ಕಡೆ ಶವರ್ಮಲ್ಲಿ ತಿಂತಾ ಇರ್ತೇನೆ. 6 ರಿಯಾಲ್ಗೆ ಬರ್ತದೆ. 5 ರಿಯಾಲಲ್ಲೇ ಇತ್ತು ಮುಂಚೆ, ಈಗ 1 ರಿಯಾಲ್ ಜಾಸ್ತಿ ಮಾಡಿದ್ದಾರೆ. ಬರೀ ಒಳ್ಳೆ ಟೇಸ್ಟ್ ಉಂಟು, ಮತ್ತು ಸ್ಪೈಸಸ್ ಒಳ್ಳೆ ಮಾಡಿದ್ದಾರೆ. ಕ್ರಿಸ್ಪಿ ಉಂಟು. ಚಿಲ್ಲಿ ನೋಡಿ, ರೆಡ್ ಚಿಲ್ಲಿ ಹಾಕಿದ್ದಾರೆ. ಮೇನ್ ಇದು ರೆಡ್ ಚಿಲ್ಲಿ ಭಾರಿ ಒಳ್ಳೆ ಟೇಸ್ಟ್ ಉಂಟು. ಅಂದರೆ ತುಂಬ ವಯಸ್ಸಿಂದ ನಮಗೆ ಇಂಟೇಕ್ ಮಾಡುವಾಗ ಅಷ್ಟು ಖಾರ ಇಲ್ಲ, ಹೇಳಿದ್ದು ಮಾತ್ರ ತುಂಬ ಖಾರ, ಆದರೆ ಭಾರಿ ಒಳ್ಳೆ ಟೇಸ್ಟ್ ಉಂಟು. ಇನ್ನು ಚಿಕ್ಕ ಕೆಫೆಟೇರಿಯಾದಲ್ಲಿ ನೋಡಿ ಹೇಗೆ ಬಿಸ್ನೆಸ್ ಅಂತ ಹೇಳಿ ಕತ್ತಾರಕ್ಕೆ. ಒಂದು 50,000 ಒಂದು ಇನ್ವೆಸ್ಟ್ಮೆಂಟ್ ರಿಯಲ್ ಇದ್ದರೆ ಒಂದು ಭಾರಿ ಒಳ್ಳೆ ಕೆಫೆಟೇರಿಯಾ ಅಂತ ಓಪನ್ ಮಾಡ್ತಾರೆ. ಮೇನ್ ಇವರಿಗೆ ರನ್ನಿಂಗ್ ಶವರ್ಮ, ಈವ್ನಿಂಗ್ ಚಾಯ್, ಒಂದು ಈವ್ನಿಂಗ್ ಡಿನ್ನರ್ ಆಗಿ ಆಗ್ತದೆ. ಕೆಲವರಿಗೆ ಲೈಟ್ ಡಿನ್ನರ್ ಮಾಡಬೇಕಲ್ಲ, ಹಾಗೆ. ಮತ್ತೆ ಒಂದು ಬನಾನಾ ಜ್ಯೂಸ್ ಆರ್ಡರ್ ಮಾಡಿದ್ದಾರೆ. ಅದೊಂದು ಲಾಸ್ಟ್ ಒಂದು ಸಿರಪ್ ಹಾಕ್ತಿದ್ದಾರೆ, ನೋಡ್ಲಿಕ್ಕೆ ಭಾರಿ ಚಂದ ಉಂಟು. ಇದಕ್ಕೆ ಜಾಸ್ತಿ ಏನಿಲ್ಲ ರೀ, 3 ರಿಯಾಲಿಗೆ ಒಂದು ಜ್ಯೂಸ್ ಸಿಗ್ತದೆ. ಕಲ್ತಾರೆ 3 ರಿಯಾಲಿಗೆ ಒಂದು ಜ್ಯೂಸ್ ಮತ್ತು ಒಂದು 6 ರಿಯಾಲಿಗೆ ಒಂದು ಶವರ್ಮ, ಟೋಟಲ್ 9 ರಿಯಾಲಿಗೆ ಹೊರತು ಒಂದು ಡಿನ್ನರ್ ಫಿನಿಶ್ ಮಾಡಿದ್ದಾರೆ. ನೋಡಿ ಹೇಗಿದೆ, ಭಾರಿ ಒಳ್ಳೆ ಸಿರಪ್. ಅದು ಸ್ಟ್ರಾಬೆರಿ ಕ್ರಷಸ್ ಸಿರಪ್ ಹಾಕಿದ್ದಾರೆ ಇಲ್ಲಿ ಬನಾನಾ ಜ್ಯೂಸ್. ಭಾರಿ ಒಳ್ಳೆ ಫ್ರಾಗ್ರೆನ್ಸ್ ಬರ್ತಾ ಉಂಟು, ಭಾರಿ ಒಳ್ಳೆ ಟೇಸ್ಟ್ ಬರ್ತಾ ಉಂಟು. ಹಲ್ಸದಲ್ಲಿ ಇದೆ ಕೆಫೆಟೇರಿಯಾ, ನಾನು ಬೋರ್ಡೆಲ್ಲ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೇನೆ. ಈ ಕಡೆ ಬಂದರೆ ನೀವು ಇಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ, ಮತ್ತು ಅದು ಕಮೆಂಟ್ ಮಾಡಿ ನಿಮಗೆ ಇದು ಶಾಪಿದು ಶವರ್ಮ ಲೈಕ್ ಆಗಿದೆ ಇಲ್ಲ ಅಂತ. ಎಲ್ಲ ಕಡೆಗೆ ಶವರ್ಮ ಬಂದಿದೆ, ಎಲ್ಲ ಕಡೆ ಉಂಟು, ಆದರೆ ಕೆಲವರು ಆ ಟೇಸ್ಟನ್ನು ಹುಡುಕಿ ಇದೇ ಶಾಪಿಗೆ ಬರಬೇಕಂತ ಕೆಲವರು ಹುಡುಕಿ ಹೋಗ್ತಾರೆ. ಅದಕ್ಕೆ ನಾವು ಇಲ್ಲಿ ರ್ಯಾಂಡಮ್ ಆಗಿ ಬಂದದ್ದು ನೋಡೋದು, ಇಲ್ಲಿ ಭಾರಿ ಒಳ್ಳೆ ಟೇಸ್ಟ್ ಉಂಟು. ಸೊ ನಾವು ಸಹ ಎಲ್ಲರಿಗೆ ಫ್ರೆಂಡ್ಸ್ಗೆ ರೆಕಮೆಂಡ್ ಮಾಡ್ತೇವೆ ಈ ಶಾಪಲ್ಲಿ. ಸೊ ನೀವು ಕೂಡ ಬನ್ನಿ. ಸೊ ನಿಮಗೆ ನೋಡಿ ಲಾಸ್ಟಿಗೆ ನೋಡಿ ಅವರು ಸೈತುನೆ ಎಣ್ಣೆ ಹಾಕಿ ಸೈತುನೆ ಆಯಿಲ್ ಹಾಕಿದ್ದಾರೆ ನೋಡಿ. 6 ರಿಯಾಲಿಗೆ ಇಷ್ಟು ಸೈತುನೆ ಆಯಿಲ್ ಹಾಕಿದ್ದಾರೆ, ಭಾರಿ ಗ್ರೇಟ್. ಅದು ಟೇಸ್ಟ್ ಸೈತುನೆ ಆಯಿಲಲ್ಲಿ ಇರ್ತದೆ ಟೇಸ್ಟ್ ಶಾಪ್. ಹಾಗೆ ನಾನು ನೋಡೋದು ಹೇಗೆ ಇಷ್ಟು ಟೇಸ್ಟ್ ಸೈತುನೆ ಆಯಿಲ್ ಭಾಳ ಉಂಟು. ಓಕೆ ಫ್ರೆಂಡ್ಸ್, ಅಂತೂ ನಾವು ಇಲ್ಲಿ ಕೆಫೆಟೇರಿಯಾದಲ್ಲಿ ಬಂದು ನೋಡುವಾಗ ಅವರು ಇನ್ಚಾರ್ಜ್ ಇದ್ದು ಶಾಪ್ ಇದು, ಅವರದ್ದು ನೋಡುವಾಗ ಮ್ಯಾಂಗ್ಳೂರ್ ಅಂತೆ, ನಮ್ಮ ಮಂಗಳೂರವರು. ನೀವು ಮಂಗಳೂರಲ್ಲಿ ಎಲ್ಲಿ? ಮುಡಿಪುದವರ. ನಿಮ್ಮ ಹೆಸರು? ಸಿರಾಜುದ್ದೀನ್ ಅಂತ. ನಾವು ಈಗಿನ ರ್ಯಾಂಡಮ್ ಆಗಿ ಒಂದು ಶವರ್ಮ ನೋಡಲಿಕ್ಕೆ ತಿನ್ನುವ ಅಂತ ಅಲ್ಸದ್ದು ಜಾಯಿಂಟ್ ಸ್ಟೇಷನಿಂದ ಬರ್ತಾ ಇದ್ವಿ. ಅಂದರೆ ಎಲ್ಲ ಕಡೆ ನಮ್ಮ ಅಲ್ಲಿ ಜಾಯಿಂಟ್ ಸ್ಟೇಷನಲ್ಲಿ ಮರ್ಮರ ಅಂತ ಒಂದು ಉಂಟಲ್ಲ, ಅಲ್ಲಿ ಜಾಯಿಂಟಲ್ಲಿ ಅಲ್ಲಿ MRI ಹತ್ರ, ಅದು ಅಷ್ಟು ಒಳ್ಳೆದಿಲ್ಲ. ಅದು ಇವರದ್ದು ಟರ್ಕಿಶ್ ಅವ್ರದ್ದು, ಅಷ್ಟು ಒಳ್ಳೆ ಟೇಸ್ಟ್ ಇಲ್ಲ. ಈಗಿನ ನಾವು ರ್ಯಾಂಡಮಲ್ಲಿ ಬರುವಾಗ ನೋಡುವಾಗ ನಿಮ್ಮ ಶಾಪ್ ಒಂದು ಚಿಕ್ಕ ಶಾಪ್, ಕಾಂಪ್ಯಾಕ್ಟ್, ಮತ್ತು ಇಂಟೀರಿಯರ್ ಎಲ್ಲ ಒಳ್ಳೆ ಇತ್ತು, ಮತ್ತು ಟೇಸ್ಟ್ ಸಹ ಭಾರಿ ಒಳ್ಳೆ ಟೇಸ್ಟ್ ಉಂಟು. ಶವರ್ಮ ವರ್ತ್. ಜ್ಯೂಸ್ ಈ ಇದು ಇದು ಉಂಟಲ್ಲ ಬನಾನಾ ಜ್ಯೂಸ್, ಇದು ಸಿರಪ್ ಭಾರಿ ಒಳ್ಳೆ ಟೇಸ್ಟ್, ಕ್ರಶ್ ಸ್ಟ್ರಾಬೆರಿ. ಓಕೆ, ಭಾರಿ ಖುಷಿ ಆಯಿತು. ಸಿರಸ್ಕನ ಶಾಪಲ್ಲಿ ಸಿರಮೈಟ್ ವರ್ಣ ಆಲ್ಕರಲ್ಲ ಉಂಡು ಡೈಲಿ ಚಾಯ ಕಡಕ್ಕೆ.
എല്ലാം മലയാളീസാ? അതെ, സിറാസ്കിന് ഭയങ്കര പറയുന്ന ആൾക്കാർ, ഭയങ്കര ടേസ്റ്റാണ് ഈ ഷോപ്പ് അല്ലേ? നാട്ടിൽ ഭയങ്കര ഫേമസ് ആവട്ടെ. ഓക്കെ, ഇൻഷാല്ലാ. ഓക്കെ, കാണാം. ഓക്കെ.